ದಣಿ ಹಿಂಗ್ ಚಿಂತೆ ಮಾಡ್ಕೊತ ಕೂತ್ರು ಹೆಂಗ್ರಿ ದಣಿ? ನನ್ನ ಮಗಳು ಹುಟ್ಟಬಾರ್ದಾಗಿತ್ತು ದಣಿ. ನನ್ನ ಮಗಳು ಹುಟ್ಟಬಾರ್ದಾಗಿತ್ತು. ನನ್ನ ಮಗಳು ಹುಟ್ಟಿ ನಿಮ್ಮ ಮನೆ ಮಸಣ ಮಾಡಿದಳು ದಣಿ. ನಿಮ್ಮ ಮನೆ ಮಸಣ ಮಾಡಿದಳು. ನೋಡು ರುದ್ರ, ಯಾರ ಜನನಕ್ಕೆ ಯಾರ ಸಾವು ಕಾರಣವಲ್ಲ. ಮಗಳ ಪ್ರಾಣ ಕಳೆದುಕೊಂಡರೂ ಈ ನಮ್ಮ ಮನೆತನದ ಮಾನ ಉಳಿಸಿದ್ವಿ. ಈ ಒಂದು ಕಾರಣಕ್ಕಾಗಿ ಇದನ್ನು ಕೊಡ್ತಾ ಇದ್ದೀನಿ, ತೆಗೆದುಕೋ. ಅಪ್ಪೋರ, ಇದರಲ್ಲಿ ಏನಿದೆ ಅಪ್ಪೋರ? ಇದರಲ್ಲಿ ಏನಿದೆ? ಇದರಲ್ಲಿ ನನ್ನ ಮನೆ ಆಸ್ತಿ, ಅಂತಸ್ತು, ಐಶ್ವರ್ಯ, ಶ್ರೀ ಸಂಪತ್ತು ಎಲ್ಲವನ್ನು ನಿನ್ನ ಹೆಸರಿಗೆ ಮಾಡಿದ್ದೇನೆ. ನೀನು ಈ ಮನೆಯ ಆಳಮಗನಲ್ಲ, ಈ ಮನೆಯ ಮಗ ನೀನು. ಇನ್ನು ಮುಂದೆ ಈ ಮನೆಯ ನ್ಯಾಯ, ನೀತಿ, ಧರ್ಮ ನಿನಗೆ ಒಪ್ಪಿಸಿ ಹೋಗ್ತಾ ಇದ್ದೀನಿ. ಆದರೆ ಒಂದೇ ಒಂದು ಮಾತು ರುದ್ರ, ಈ ಮಾನವಂತರ ಮನೆತನದಲ್ಲಿ ಯಾವ ಕಾಲಕ್ಕೂ ಯಾರ ಮುಂದೆಯೂ ಮಾನ ಕಳೆದುಕೊಳ್ಳಬಾರದು. ನ್ಯಾಯಕ್ಕಾಗಿ ಹೋರಾಡಬೇಕು. ಸಮಯ ಬಂದರೆ ಪ್ರಾಣ ಕೊಡಲು ಸಿದ್ಧನಿರಬೇಕು. ರುದ್ರ, ತೆಗೆದುಕೋ ಈ ಕಾಗದ ಪತ್ರಗಳನ್ನು. ಹೋಗು, ಊರಿನ ಎಲ್ಲಾ ಜನರನ್ನು ಕರೆದುಕೊಂಡು ಬಾ. ಅವರ ಸಮ್ಮುಖದಲ್ಲಿ ನೀನೇ ಈ ಮನೆಯ ಮಗ ಅಂತ ತಿಳಿಸಿ ನಾನು ಯಾವುದಾದರೂ ಕಾಶಿ ಅಥವಾ ಕಲ್ಯಾಣಕ್ಕೆ ವಿಶ್ರಾಂತಿ ಪಡೆಯಲು ಹೋಗುತ್ತೇನೆ. ಆಯ್ತು ದಣಿ, ಅಷ್ಟೇ ಮಾಡ್ತೀನಿ. ಅಪ್ಪೋರ, ಇದೇನು ಮಾಡಾಕತ್ತೀರಪ್ಪೋರ? ಇದೇನು ಮಾಡಾಕತ್ತೀರಿ ನೀವು? ಅಷ್ಟೊಂದು ಯೋಜನೆ ಈ ಮನೆತನಕ್ಕೆ ನಾನು. ನೋಡು ರುದ್ರ, ನನ್ನ ಮನೆಯ ಮಾನ ಉಳಿಸಿದಾಗಲೇ ನಾನು ಅರ್ಥ ಮಾಡಿಕೊಂಡೆ. ಉಂಡ ಮನೆಯ ಋಣ ಮುಟ್ಟಿಸುವ ಗುಣವಂತ ನೀನೊಬ್ಬ. ಅದಕ್ಕಾಗಿ ನೀನೇ ಈ ಮನೆಗೆ ತಕ್ಕ ಮಗ. ಇರ್ಲಿ, ಹೋಗು, ಊರಿನ ಎಲ್ಲಾ ಜನರನ್ನು ಕರೆದುಕೊಂಡು ಬಾ. ಆಯ್ತು. ಹೇ ದೇವ, ಏನಿದೆ ನನ್ನ ಬಾಳಿನ ಚದುರಂಗದ ಆಟ? ನಾನು ಯಾವ ತಪ್ಪು ಮಾಡುವೆನೆಂದು ಈ ರೀತಿ ನನ್ನ ಬದುಕು ಸೃಷ್ಟಿಸಿರುವೆ? ನ್ಯಾಯ, ನೀತಿ, ಧರ್ಮ ಈ ಕಲಿಯುಗದಲ್ಲಿ ನನ್ನ ವೈರಿಗಳನ್ನಾಗಿ ಬಿಟ್ಟಿದೆ. ನ್ಯಾಯವಂತರಿಗೆ ಇಲ್ಲಿ ನೆಲೆ ಇಲ್ಲವೇ? ನೀತಿವಂತರಿಗೆ ನಿಲ್ಲಲು ಅವಕಾಶವಿಲ್ಲವೇ? ಧರ್ಮವಂತರಿಗೆ ಪುಣ್ಯದ ಕೆಲಸ ಮಾಡಲು ನಿನ್ನ ಕರುಣೆ ಇಲ್ಲವೇ? ಯಾಕೆ ದೇವ, ಯಾಕೆ ಈ ರೀತಿ ನರಮಾನವರನ್ನು ಸೂತ್ರದ ಗೊಂಬೆಗಳಂತೆ ಆಡಿಸುತ್ತಿರುವೆ? ಈ ಜಗದಲ್ಲಿ ಸತ್ಯವಂತರಿಗೆ ನೀ ಕೊಡುವ ಸತ್ಯ ಪರೀಕ್ಷೆಯೇ ಅಥವಾ ಶಿಕ್ಷೆಯೇ? ಹೇಳು ದೇವಾ, ಹೇಳು. ಕಲ್ಲಾಗಿ ಕುಳಿತ ಕಳ್ಳ ನೀನು, ಎಲ್ಲ ಬಲ್ಲವನಾಗಿ ನಮ್ಮನ್ನೇ ಹೊಣೆ ಮಾಡುವ ಮಹಾ ನೀಚ ನೀನು. ಅಲ್ಲ ಅಲ್ಲ ಅಲ್ಲ, ಇದು ನಮ್ಮ ದೈವ ದುರಂತದ ಕತೆ. ಇದು ನಮ್ಮ ದೈವ ದುರಂತದ ವ್ಯತೆ. ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವಾ ತಿಳಿಸಿದೆಯೋ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ಜೀವ ನಿಜವಾಯಿತು. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ಜೀವ ನಿಜವಾಯಿತು. ಕೃಷ್ಣ ಶ್ರೀ
ಬಂದು ಬಳಗ ರಾಘವೈಭವ ಎಲ್ಲವೂ ನಾನು ಅಂಬ ಭಾವ ನಾಶವಾಯಿತು ನೀನೇ ಅಂಬ ಜೀವ ನಿಜವಾಯಿತು ನೀನೇ ಅಂಬ ಭಾವ ನಾಶವಾಯಿತು ನೀನೇ ಅಂಬ ಜೀವ ನಿಜವಾಯಿತು. ಅಪ್ಪರ ಅಪ್ಪರ ಊರ್ ಜನರನ್ನು ಕರ್ಕೊಂಡು ಬಂದಿನ್ರಿ ಅಪ್ಪರ. ಅಪ್ಪರ ಅಪ್ಪರ ನ್ಯಾಯ ಎಲ್ಲಿದೆ ದೇವ ಕಲಿಗರ್ಭದಲ್ಲಿ ಕೂಗುತ್ತಿದೆ ಚಿನ್ನದಂತ ಅರಮನೆ ಜ್ಯೋತಿ ಕಣ್ಣ ಕೊರಿದು ನಿನ್ನ ದಂತ ನನಗೆ ನಿನ್ನ ತ್ಯಾಗ ಬಲುಗೋಳೈತಿ ವಿಧಿಯಾಟದಾಗ ಎದೆ ತುಂಬಿ ಓಲಾಯ ಗದೆಯಾದಯ ಓ ಚಿನ್ನದಂತ ಅರಮನೆ ಜ್ಯೋತಿ ಕಣ್ಣ ಕೊರಿದು ಮನೆಯಾಗೈತಿ ನಿನ್ನ ದಂತ ನಿನಗೇನೈತಿ ನಿನ್ನ ತ್ಯಾಗ ಬಲುಗೋಳೈತಿ. ಕಲಾಭಿಮಾನಿಗಳಲ್ಲಿ ಸವಿನಯ ಕೋರಿಕೆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪವಾಡ ಪ್ರಶಸ್ತಿ ಹುತ್ತಲ